आश्वस्त रहिए, आपका ये चौकीदार पूरी तरह से चौकन्ना है। ಹೇಳ್ತೀನಿ ಒಂದು ಕತಿಯನ್ನ, ಕತಿ ಅಂದ್ರ ಕತಿ ಕರಿ ಅಂದ್ರ ಕರಿ, ನಂಬಲ್ಬೇಕು ನೀನಿದನ, ನಂಬಲ್ಬೇಕು ನೀನಿದನ. ಕೇಳ ನನ್ನ ಅಕ್ಕ ಕೇಳ ನನ್ನ ಅವ್ವ, ಹಾಡ್ತೀನಿ ಒಂದು ಪದವನ್ನ, ಸ್ವಾರ್ಥವಿಲ್ಲದ ವ್ಯಕ್ತಿಯೊಬ್ಬನು ದೇಶ ಕಟ್ಟಿದ ಪಾಡನ್ನ, ದೇಶ ಕಟ್ಟಿದ ಪಾಡನ್ನ. ಅಂತವ್ನು ಯಾರಪ್ಪ ಈ ದೇಶದಲ್ಲಿ, ಸ್ವಲ್ಪ ಬಿಡಿಸೇಳೋಣ. ಮಾತು ತಪ್ಪದ ಸತ್ಯವಂತನಿದ ನಮ್ಮನ್ನು ಕಾಯಲು ನಿಂತವನೇ, ದೇಶ ಅಂದ್ರೆ ಎಲ್ಲ ಬ್ಯಾರೆ ಏನು ಇಲ್ಲ, ಕಾಯಕ ಯೋಗಿ ಇವನಣ್ಣ, ಕಾಯಕ ಯೋಗಿ ಇವನಣ್ಣ. 24 ಗಂಟೆ ಕೆಲಸ ಮಾಡುತ್ತಾನ, ಇವನಿಗೆ ಇಲ್ಲ ವಿಶ್ರಾಂತಿ, ದೇಶದ ಜನರ ಪ್ರೀತಿಸುತ್ತ
ಅಂತಾನೆ ಇವನೇ ನಮ್ಮ ನರೇಂದ್ರ ಮೋದಿ, ಇವನೇ ನಮ್ಮ ನರೇಂದ್ರ ಮೋದಿ. ಈತ ಬಂದ್ಮೇಲೆ ಕೇಂದ್ರ ಸರ್ಕಾರದಾಗ ಒಂದು ಭ್ರಷ್ಟಾಚಾರ ಆಗಿಲ್ಲ. ದೇಶ ಬಿಟ್ಟು ಹೋದ ಕಳ್ಳರನ್ನೆಲ್ಲ ಇವನ್ ವಾಪಸ್ ಕರ್ಕೊಂಡ್ ಬಂದವನೆ. ಹೊಲ ಬಾವಿಲಿ ಬಚ್ಚಿಟ್ಟಿದ ಕಪ್ಪು ಹಣನೆಲ್ಲ ಬ್ಯಾಂಕಿಗೆ ಬರಂಗ್ ಮಾಡವನೆ. ಇನ್ನು ಏನೇನೋ ಮಾಡವನೆ. ಭ್ರಷ್ಟಾಚಾರದ ಕತ್ತಲಲ್ಲಿ ಮುಳುಗಿತ್ತು ದೇಶವು ಒಂದೊಮ್ಮೆ. ಸೂರ್ಯನಂತೆಯೇ ಹುಟ್ಟಿ ಬಂದಿ ಹಾಕಿಟ್ಟ ಕತ್ತಲಿನ ಕಪ್ಪನ್ನೆ, ಇಟ್ಟ ಕತ್ತಲಿನ ಕಪ್ಪನ್ನೆ. ಅಂದಾಗೆ ಮೋದಿ ಯಾರಿಗೋಸ್ಕರ ಪ್ರಧಾನಿ ಆಗವನೆ? ಹೆಂಡತಿ ಮಕ್ಳಿಗೆ ಮನೆ ಕಟ್ಸ್ಕೊಟ್ಟವನೇನು? ಸ್ವಿಸ್ ಬ್ಯಾಂಕ್ ಅಲ್ಲಿ ದುಡ್ಡಿಟ್ಟವನೇನು? ಅಥವಾ ತನ್ನ ಸಂಬಂಧಿಕರಿಗೆ ಲಾಭ ಮಾಡ್ಕೊಟ್ಟವನೇನು? ಇಂಥದ್ದೇನು ಮಾಡ್ಲೇ ಇಲ್ವಲ್ಲ. ಸದಾ ಕಾಲವು ದೇಶದ ಚಿಂತೆ ಸ್ವಾರ್ಥವೇ ಇಲ್ಲ ಬಂದಿಸ್ತು. ಎಲ್ಲರ ಗೌರವ ಪಡೆದಿ ಹಮೀತ ಚಿನ್ನದಂತಹ ಗುಣಗುಂಟು, ಚಿನ್ನದಂತಹ ಗುಣಗುಂಟು. ಹಸಿರು ಉಗ್ರರು ಕೆಂಪು ರಕ್ಕಸರು ಇವನ ಕಂಡರೆ ಹೆದರುವರು. ದುಷ್ಟಕೂಟಗಳು ಸಂಚು ಹಾಕುತ್ತಲಿ ಇವನನ್ನು ಮುಗಿಸಲು ಹೊರಟಿನರು, ಇವನನ್ನು ಮುಗಿಸಲು ಹೊರಟಿನರು. ಮೋದಿ ಪ್ರಧಾನಿ ಆದ್ಮೇಲೆ ಯಾರಿಗೆ ತೊಂದರೆ ಆಗೈತೆ ಗೊತ್ತೇನು? ಮೋದಿ ಹೆಸರು ಕೇಳಿದ್ರೆ ಭಯೋತ್ಪಾದಕರ ಕಾಣೆ ಆಗೋ ಸುಳ್ಳೇನು? ಮಾವೋ ಉಗ್ರರು ಇವನ್ನ ಕಂಡ್ರೆ ನಡ್ಗೋ ಸುಳ್ಳೇನು? ಮೋದಿ ಬಂದ್ಮೇಲ ದೇಶದಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಆಗಿಲ್ಲ ಅಂದ ಸುಳ್ಳೇನು? ಹೌದಪ್ಪ, ಖರಿ ಹೇಳ್ತೀಯಲ್ಲ. ಅಷ್ಟಕ್ಕೂ ನರೇಂದ್ರ ಮೋದಿ ಅಂದ್ರೆ ಯಾರಂತ ತಿಳಿದಿದ್ದಿ? ಭಾರತ ಮಾತೆ ಬಲು ಅಪರೂಪಕ್ಕೆ ಜನ್ಮ ನೀಡಿರುವ ರತ್ನವಿದು. ಗಂಧದ ಹಾಗೆ ತೇಯುತ್ತಲಿ ಹನು ತನ್ನ ಪ್ರಾಣವ ಪಣವಿಟ್ಟು, ತನ್ನ ಪ್ರಾಣವ ಪಣವಿಟ್ಟು. ಹೋಸ ಮಾಡದಿರಿ ಭಾರತ ಮೇಲೆ ಹೋಗು ನೀಡಿ ಸಂತನಿಗೆ. ಮೋದಿ ಗೆಲುವು ಆತನಿಗಲ್ಲ, ನಮ್ಮ ಭವಿಷ್ಯದ ಮಕ್ಕಳಿಗೆ, ನಮ್ಮ ಭವಿಷ್ಯದ ಮಕ್ಕಳಿಗೆ. ಮಾತು ತಪ್ಪದ ಸತ್ಯವಂತನಿತ ನಮ್ಮನ್ನು ಕಾಯಲು ನಿಂತವನೆ. ದೇಶ ಅಂದ್ರೆ ಎಲ್ಲ ಬ್ಯಾರೆ ಏನು ಇಲ್ಲ, ಕಾಯಕ ಯೋಗಿ ಇವನಣ್ಣ. ಪ್ರಜೆಗಳ ನಾಯಕ ಇವನಣ್ಣ, ನಾಡಿನ ರಕ್ಷಕ ಇವನಣ್ಣ, ದೇಶದ ಭಾಗ್ಯ ಇವನಣ್ಣ. ಮುತ್ತಿನಂತ ಮಗನನ್ನು ಹಡೆಯಿರಿ, ಮೋದಿ ಅಂತ ನಾಮಕರಣ ಮಾಡಿರಿ. ದೈವ ಭಕ್ತಿಯಿಂದ ನೀವು ಬೆಳೆಸಿರಿ, ದೇಶ ಸೇವೆಗೆಂದು ಅವನ ನೀವು ಕಳಿಸಿರಿ. ಹೆತ್ತವನ ಉಪಕಾರ ಮೋದಿ ಹೆಂಗ ಮರಿತಾರ, ಬಂದೇ ಬರುತ್ತಾರ ತಾಯಿ ಪಾದ ಹಿಡಿತಾರ. ಮುತ್ತಿನಂತ ಮಗನನ್ನು ಹಡೆಯಿರಿ, ಮೋದಿ ಅಂತ ನಾಮಕರಣ ಮಾಡಿರಿ. ದೈವ ಭಕ್ತಿಯಿಂದ ನೀವು ಬೆಳೆಸಿರಿ, ದೇಶ ಸೇವೆಗೆಂದು ಅವನ ನೀವು ಕಳಿಸಿರಿ. ಮರಳಿ ಬಂದಾ